ಇದು ಬಹಳ ಮುಖ್ಯವಾದ ವಿಚಾರ ಮಾತಾಡಬೇಕು ಅಂತ. ಅಷ್ಟು ದೂರದಿಂದ ಕರ್ಕೊಂಡ್ಬಂದ್ರಲ್ಲ, ಏನ್ ಸಮಾಚಾರ? ಹೌದು, ಇತ್ತೀಚೆಗೆ ನೀವು ಕೆಲಸ ಅಂತ ಸಿಕ್ಕದ್ಮೇಲೆ ನನ್ನ ಕಡೆ ಗಮನನೇ ಇಲ್ಲ. ಇದೇ ಕಾಲೇಜಲ್ಲಿ ಇರ್ಬೇಕಾದ್ರೆ ನಾವಿಬ್ರು ಎಷ್ಟು ಅನ್ಯೋನ್ಯವಾಗಿದ್ವಿ ಅಲ್ವಾ? ಜೊತೆ ಕಾಲೇಜ್ ಲೈಫೇ ಬೇರೆ, ಇವತ್ತಿನ ಜೀವನನೇ ಬೇರೆ. ಕಾಲೇಜಲ್ಲಿ ನಾನು ನೀನು ಒಂದೇ ಕ್ಲಾಸ್ಮೇಟ್ ಆಗಿದ್ವಿ, ಮತ್ತೆ ಆತ್ಮೀಯ ಸ್ನೇಹಿತರಾಗಿದ್ವಿ. ಆದ್ರೆ ಇವತ್ತು ನಾನು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋ ಒಬ್ಬ ಕೂಲಿ ಕಾರ್ಮಿಕ. ಹಂಗೆ ಇದ್ದಾಗ ಅವತ್ತಿದ್ದಾಗ ಇವತ್ತಿದ್ರು ಸರಿಯಲ್ಲ ಅಂತ ನನ್ನ ಭಾವನೆ. ಓಹೋ, ಹಾಗಿದ್ರೆ ನಿಮ್ಮ ಓನರ್ ಮಗಳು ಅನ್ನೋ ಸಂಕೋಚನ ನಿಮಗೆ? ಹಾಗಿದ್ದಿದ್ರೆ ನಾನು ನಿಮಗೆ ನಮ್ಮ ಅಪ್ಪನ ಗೆಳಿ ಕೆಲಸ ಕೊಡಿಸ್ತಾ ಇರಲಿಲ್ಲ. ನೋಡಿ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಅಂತಿದ್ದೆ. ಹೇಗೆ ಶುರು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಆದರೆ ಹೇಳದೆ ವಿಧಿ ಇಲ್ಲ. ನಾನು ನಿಮ್ಮನ್ನ ಬನ್ಸಾರ ಇಷ್ಟಪಡ್ತಿದ್ದೀನಿ. ಐ ಲವ್ ಯು ಕಿರಣ್. ಜೊತೆ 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 ಮದುವೆ ಅನ್ನೋದು ಚಿಕ್ಕ ಮಕ್ಕಳ ಆಟ ಅಲ್ಲ, ಅದು ಒಂದು ಪವಿತ್ರವಾದ ಬಂಧ. ಆ ಬಂಧನದಲ್ಲಿ ಬಂಧಿಯಾಗಲು ಆ ನಿಮ್ಮ ಶ್ರೀಮಂತ ತಂದೆ ಭಾಸ್ಕರ್ ರಾವು ಇದಕ್ಕೆ ಎಂದಿಗೂ ಒಪ್ಪಿಗೆ ಕೊಡಲ್ಲ. ಜೊತೆ ಬಡವನಾದ ನಾನು, ಬಡವನಾದ ನನ್ನನ್ನು ನೀನು ಮದುವೆ ಪ್ರೀತಿಸಿ ಮದುವೆ ಆಗಬೇಕೆಂದಿದ್ದು ನನ್ನ ಪುಣ್ಯನೇ. ಆದರೆ ಆ ಅದೃಷ್ಟ ನನ್ನ ನೆನೆಯಲ್ಲಿ ಬರ್ದಿಲ್ಲ. ನೋಡು ಜೊತೆ, ನಿನ್ನ ಅಂತಸ್ತಿಗೆ ತಕ್ಕನಾದ ಯಾವ್ದಾವ ಒಬ್ಬ ಶ್ರೀಮಂತವರನನ್ನು ನೋಡಿ ನೀನು ಮದುವೆ ಆಗಿ ಜೀವನದಲ್ಲಿ ಚೆನ್ನಾಗಿರು, ಜೀವನದಲ್ಲಿ ಚೆನ್ನಾಗಿರು, ಅದೇ ನನ್ನ ಆಸೆ ಕಣಮ್ಮ. ದಯವಿಟ್ಟು ನಾನು ಕ್ಷಮಿಸ್ಬಿಡು ಜ್ಯೋತಿ, ಕ್ಷಮಿಸ್ಬಿಡು. ನಿಂತ್ಕೊಳ್ಳಿ, ಇಷ್ಟೊತ್ತು ನೀವು ಮನಸ್ಸಲ್ಲಿರೋದನ್ನ ಹೇಳಿದ್ರಿ, ಈಗ ನಾನು ಹೇಳೋದನ್ನ ಕೇಳದೆ ಹೋಗೋದು ಯಾವ ನ್ಯಾಯ? ನೋಡಿ ಕಿರಣ್, ಹೇಳಿದ್ರಲ್ಲ ನಿಮ್ಮಂತ ಸಿಕ್ಕ ತಕ್ಕನಂಗೆ ನಿಮ್ಗೆ ಯಾವುದಾದ್ರೂ ಹುಡುಗ ಸಿಗ್ತಾನೆ, ಅವನ್ನ ಮದುವೆ ಮಾಡಿಕೊಂಡು ಚೆನ್ನಾಗಿರುವಂತ. ನನ್ನ ಮನಸ್ಸಲ್ಲಿ ನೀವಿರಬೇಕಾದ್ರೆ ಇನ್ನೊಬ್ಬನ ಕಟ್ಟೋ ತಾಳಿಗೆ ನಾನು ಕುತ್ತಿಗೆ ಕೊಡ್ತೀನಿ ಅನ್ಕೊಂಡ್ರ? ನೋ, ನೆವರ್. ಮದುವೆ ಆದರೆ ನಿಮ್ಮ ಜೊತೆ, ಬಾಳ್ವೆ ಮಾಡೋದು ನಿಮ್ಮ ಜೊತೆ, ಇಲ್ಲಾಂದ್ರೆ ನಾನು ಹಾಳು ಬಾವಿಗೆ ಬೀಳ್ತೀನಿ ಹೊರತು ಪರಪುರುಷನ ಮದುವೆ ಆಗಲ್ಲ. ಇದು ನನ್ನ ಪ್ರತಿಜ್ಞೆ. ಜೊತೆ, ನಾನು ಬಡವ ಅಂತ ಗೊತ್ತಿದ್ರು, ನೀನು ನನ್ನನ್ನೇ ಮದುವೆ ಆಗಿ ನನ್ನ ಬಾಳ ಇದರಲ್ಲಿ ನಿನ್ನ ಪ್ರೇಮದ ತೈಲವನ್ನು ಹಾಕಿ ದೀಪವನ್ನು ಹಚ್ಚಬೇಕೆಂದಿರುವಾಗ ಆ ದೀಪವನ್ನು ನನ್ನ ಕೈಯಾರೆ ಆರಿಸಿ ನನ್ನ ಬಾಳಿಗೆ ನಾನೇ ಕಗ್ಗತ್ತಲನ್ನು ತಂದುಕೊಳ್ಳದಾರೆ. ಜೊತೆ, ಇಷ್ಟಾದ್ಮೇಲೂ ನಾನು ನಿನ್ನ ಪ್ರೀತಿಸಲಿಲ್ಲ ಅಂದರೆ ನನ್ನನ್ನು ಮನ್ಸಾಡ್ತಾರ? ಐ ಲವ್ ಯು ಜೊತೆ, ಐ ಲವ್ ಯು. ನೀವ ಈ ಮಾತು ಹೇಳ್ತಿರೋದು? ನಿಮ್ಮನ್ನ ಪ್ರೀತಿ ಮಾಡಿದಕ್ಕೂ ನನ್ನ ಜನ್ಮ ಸಾರ್ಥಕ ಆಯ್ತು ಕಿರಣ್. ಐ ಲವ್ ಯು. ಐ ಲವ್ ಯು ಜೊತೆ, ಐ ಲವ್ ಯು.